ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಸಹ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಫ್ರೆಂಡ್ಸ್, ಮತ್ತೊಮ್ಮೆ ನಿಮಗೆಲ್ಲರಿಗೂ ರೋಸ್ ಲೀವ್ ಸಿಂಪ್ಲಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಾಗೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸಹ ಶುರು ಮಾಡ್ತಾ ಇದ್ದೀನಿ. ಇದು ನನ್ನ ಮಾರ್ನಿಂಗ್ ವ್ಲಾಗ್. ಹಾಗೆ ಫ್ರೆಂಡ್ಸ್, ನನ್ನ ದಿನಚರಿ ಅಂದರೆ ಅಮ್ಮನ ಮನೇಲಿ ನನ್ನ ಡೈಲಿ ರೋಟೀನ್ ಹೇಗಿರುತ್ತೆ ಅಂತೇಳಿ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಜಾಸ್ತಿ ಬ್ಯುಸಿ ಅಂತೂ ಅಲ್ಲವೇ ಅಲ್ಲ. ನನ್ನ ರೋಟೀನ್ ಅಂದರೆ ತುಂಬ ಸ್ವಲ್ಪ ಲೈಟಾಗಿ ಸೋಂಬೇರಿತನದ ರೊಟೀನ್ ಅಂತಲೇ ಹೇಳ್ಬೋದು. ಸೊ ನಾನು ಪ್ರಾಂಪ್ಟಾಗಿ ಒಪ್ಕೊಳ್ತೀನಪ್ಪ, ಸುಮ್ಮನೆ ನಾನು ಹೆವಿ ಕೆಲಸ ಮಾಡ್ತೀನಿ ಅಂತ ಏನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ಳಲ್ಲ. ಸ್ವಲ್ಪ ಸೋಂಬೇರಿತನ ಅಂತಲೇ ಹೇಳ್ಬೋದು. ಅಂದರೆ ಆದರೆ ಅಷ್ಟೊಂದು ಸೋಂಬೇರಿ ಅಂತೂ ನಾನು ಅಲ್ಲವೇ ಅಲ್ಲ. ಸಣ್ಣ ಪುಟ್ಟ ಕೆಲಸ ಅಮ್ಮನಿಗೆ ಹೆಲ್ಪ್ ಮಾಡಿಕೊಡ್ತಾ ಇರ್ತೀನಿ. ಜೊತೆಗೆ ನನ್ನ ಮಗನದು ಗೊತ್ತೇ ಇರುತ್ತೆ ನಿಮಗೆಲ್ಲ, ಮಕ್ಕಳಿರೋರಿಗೆಲ್ಲ ಮಕ್ಕಳಿಗೆ ಸ್ನಾನ, ಅವರಿಗೆ ಊಟ ಅದೆಲ್ಲ ನೋಡ್ಕೋಬೇಕು ಅವರು ತಿನ್ನೋವರೆಗೂ. ಹಾಗೆ ಫ್ರೆಂಡ್ಸ್, ಇನ್ನು ಹಾಗೆ ಎಲ್ರಿಗೂ ತವ್ರ ಮನೆ ಹೆಣ್ಮಕ್ಳಿಗೂ ಸಹ ಗೊತ್ತೇ ಇರುತ್ತೆ, ಸ್ವಲ್ಪ ಅಮ್ಮನ ಮನೇಲಿ ನಮಗೆ ರೆಸ್ಟು ಅಂತ ಒಂದು ರೆಸ್ಟ್ ಅನ್ನೋದು, ನಮಗೆ ವಿಶ್ರಾಂತಿ ಅನ್ನೋದು ಸಿಗದೆ ಅಮ್ಮನ ಮನೇಲಿ. ಸೊ ಗಂಡನ ಮನೇಲಿ ಸ್ವಲ್ಪ ಹೆವಿ ವರ್ಕ್ ಇರುತ್ತೆ, ಬೆಳಗ್ಗೆಯಿಂದ ಸಂಜೆವರೆಗೂ. ಮನೆ ಕೆಲಸ ಅಂದರೆ ತುಂಬ ಕೆಲಸ ಇರುತ್ತೆ. ಹೊರ್ಗಡೆ ಹೋಗಿ ದುಡ್ಕೊಂಬಂದ್ರು ಹೊರ್ಗಡೆ ಹೋಗಿ ನಾವು ಕೆಲಸ ಮುಗಿಸ್ಕೊಂಬರ್ಬೋದು, ಬಟ್ ಮನೆ ಕೆಲಸ ಮಾತ್ರ ಮುಗಿಯಲ್ಲ, ಅಷ್ಟು ಕೆಲಸ ಇರುತ್ತೆ. ಅದರಲ್ಲೂ ಮಕ್ಕಳಿರೋರಿಗಂತೂ ತುಂಬಾ ಕೆಲಸ ಇರುತ್ತೆ. ನನಗೆ ಅಂತೇಳಿ ರೆಸ್ಟ್ ಸಿಗೋದು ಅಮ್ಮನ ಮನೇಲೆ. ಹಾಗೆ ಅಮ್ಮನ ಮನೇಲಿ ಸ್ವಲ್ಪ ದಪ್ಪನೂ ಆಗಿಬಿಟ್ಟಿದ್ದೀನಿ. ನಾನು ಅರೌಂಡ್ 58 kg ಇದ್ದೆ. ಬಟ್ ಮೊನ್ನೆ ನಾನು ಪಾಪುಗೆ ಇಂಜೆಕ್ಷನ್ ಮಾಡ್ಸೋಕೆ ಹೋಗಿದ್ದೆ 1.5 ವರ್ಷದ್ದು. ಆವಾಗ ನಾನು ವೆಯ್ಟ್ ಚೆಕ್ ಮಾಡಿದೆ, ಆವಾಗಲೇ ಗೊತ್ತಾಗಿದ್ದೆ ನಾನು ಅಷ್ಟೊಂದು ವೆಯ್ಟ್ ಇದ್ದೀನಿ ಅಂತೇಳಿ. 64 ಇದ್ದೀನಿ ನನ್ನ ವೆಯ್ಟು. ಸ್ವಲ್ಪ ದಪ್ಪಾಗಿದ್ದೀನಿ. ಆಲ್ಮೋಸ್ಟ್ ತವ್ರ ಮನೆ ಹೆಣ್ಮಕ್ಳಿಗೆ ರೆಸ್ಟ್ ಅನ್ನೋದು ತಾಯಿ ಮನೆಯಲ್ಲೇ. ಸೊ ಚೆನ್ನಾಗಿ ನಮ್ಮ ಅಮ್ಮನ ಊಟ ನಾನು ತುಂಬ ಚೆನ್ನಾಗಿ ತಿನ್ಕೊತೀನಿ, ಹೊಟ್ಟೆ ತುಂಬ ಊಟ ಮಾಡ್ತೀನಿ, ಅಷ್ಟು ರುಚಿಯಾಗಿರುತ್ತೆ ಅಮ್ಮನ ಮನೆ ಊಟ ಅಲ್ವಾ. ಎಲ್ಲ ಹೆಣ್ಮಕ್ಳಿಗೆ ಗೊತ್ತಿರುತ್ತೆ ತಾಯಿ ಕೈ ರುಚಿ ಅಂದರೆ ಸೂಪರಾಗಿರುತ್ತೆ ಅಂತ. ಸೊ ಸ್ವಲ್ಪ ಜಾಸ್ತಿ ಫುಡ್ನೇ ತಿನ್ಕೊಂಬಿಡ್ತೀನಿ, ಹಾಗಾಗಿ ಸ್ವಲ್ಪ ದಪ್ಪಾಗಿದ್ದೀನಿ. ಹಾಗೆ ಫ್ರೆಂಡ್ಸ್, ನಾನು ಆಗಲೇ ಹೇಳ್ದಾಗೆ ನಾನು ನಿಮ್ಮೊಂದಿಗೆ ಇವತ್ತಿನ ರೆಸಿಪಿನೂ ಸಹ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಸೋಂಬೇರಿತನ ಬಿಟ್ಟು ರೆಸಿಪಿನ ಮಾಡೋಣ, ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ಳೋಣ ಅಂಥೇಳಿ. ಸೊ ನಮ್ಮ ಅಪ್ಪಾಜಿ ಚಿಕನ್ ತಂದಿದ್ರು. ಸೊ ನಾನು ಹೈದ್ರಾಬಾದ್ ಚಿಕನ್ ಕರ್ರಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಒಮ್ಮೆ ಮಾಡಿದರೆ ಪದೇ ಪದೇ ಮಾಡ್ಕೊಳ್ತೀರಾ, ಅಷ್ಟು ಒಂದು ರುಚಿಕರವಾದಂಥ ಹೈದ್ರಾಬಾದ್ ಚಿಕನ್ ಕರಿ ರೆಸಿಪಿ ನಿಮ್ಮ ಮುಂದೆ ಅಂದರೆ ನಿಮಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡಿ, ನಿಮಗಿಷ್ಟ ಆಗೇ ಆಗುತ್ತೆ. ಒಮ್ಮೆ ಮನೆಯಲ್ಲೂ ಸಹ ಟ್ರೈ ಮಾಡಿ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ, ದೊಡ್ಡವರು ಸಹ ಇಷ್ಟಪಡ್ತೀರಾ. ಸೊ ಒಂದು ಚಪಾತಿ, ದೋಸೆ, ಹಾಗೆ ಬಿಸಿ ಬಿಸಿ. ಯಾಕೆ ಬಂಗಾರ? ನನ್ನ ಮಗ ನೋಡಿ ಬಂದು ಮೊಬೈಲ್ ಹೊಡಿತವನೆ. ಬಾ, ಹೇಳು ಮಗರ, ಹೇಳು, ಹೇಳು ಮಗನೇ, ನನ್ನ ಮಗ ತರಲೆ. ಇವನನ್ನ ಆ್ಯಕ್ಚುಲಿ ಅಮ್ಮನ ಮನೇಲೆ ಮೇಂಟೈನ್ ಮಾಡೋದೇ ಹೆಚ್ಚು. ಹೇಳು ಮಗರ, ಬೂವ ತಿಂದ ನಾವು ಅಮ್ಮನ ಮನೆಯಲ್ಲಿ 5 ಜನ ಇದ್ದೀವಿ. ನಾವು ನಮ್ಮ ಫ್ಯಾಮಿಲಿ ಮೆಂಬರ್ಸ್ 5 ಮೆಂಬರ್ಸ್ ಇದ್ವಿ. ನಾನು, ಅಮ್ಮ, ನನ್ನ ಅಪ್ಪಾಜಿ, ನನ್ನ ತಮ್ಮ, ನನ್ನ ತಂಗಿ. 5 ಜನ ಬೇಕು ಇನ್ನು ಹಿಡಿಯೋಕ್ಕೆ. ಇನ್ನು ಬೆಂಗಳೂರಲ್ಲಿ ಹೆಂಗೆ ಹಿಡಿಯೋದೋ ಏನೋ ಗೊತ್ತಿಲ್ಲ, ಅಷ್ಟು ತರಲೆ ಆಗಿಬಿಟ್ಟಿದ್ದಾನೆ. ಸೊ ಹಾಗಾಗಿ ಕೆಲವೊಂದು ಸಲ ನಾನು ವೀಡಿಯೋಗಳು ಮಾಡೋದೇ ಇಲ್ಲ, ಅವ್ನು ಹಿಡಿಯೋದೇ ಆಗೋಗ್ಬಿಡುತ್ತೆ ಅಂತೇಳಿ. ಹಾಗೆ ಫ್ರೆಂಡ್ಸ್, ನಾನು ಆಗಲೇ ಹೇಳಿದಾಗ ನಾನು ಅದನ್ನು ಸ್ವಲ್ಪಕ್ಕೆ ಬಿಟ್ಟೆ. ಅದು ರೈಸಿಗೆ, ಚಪಾತಿಗೆ, ಪೂರಿಗೆ ತುಂಬಾ ಚೆನ್ನಾಗಿರುತ್ತೆ. ಇವನ್ನು ನೀವು ಮುದ್ದೆಗೂ ಸಹ ಮಾಡ್ಕೋಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ. ಫ್ರೆಂಡ್ಸ್, ನೀವು ಒಮ್ಮೆ ಟ್ರೈ ಮಾಡಿ, ನೀವೇ ಹೇಳ್ತೀರಾ ರೋಜಾ ಸೂಪರ್ ಆಗಿದೆ ರೆಸಿಪಿ, ನಾವು ಟ್ರೈ ಮಾಡಿದ್ವಿ, ಟೇಸ್ಟಿಯಾಗಿರುತ್ತೆ ಅಂತೇಳಿ, ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ಫ್ರೆಂಡ್ಸ್, ತಡ ಮಾಡೋದು ಬೇಡ, ಬನ್ನಿ ನನ್ನ ಇವತ್ತಿನ ಸೋಂಬೇರಿತನದ ರೋಟಿನ್ ಜೊತೆಗೆ ಒಂದು ಅದ್ಭುತವಾಗಿರುವಂಥ ಹೈದ್ರಾಬಾದ್ ಚಿಕನ್ ಕರಿ ರೆಸಿಪಿದು ಈಗ ನಿಮ್ಮ ಮುಂದೆ. ಸೊ ಬನ್ನಿ ಶುರು ಮಾಡೋಣ. ಫ್ರೆಂಡ್ಸ್, ನಾನಿಲ್ಲಿ ಹೈದ್ರಾಬಾದ್ ಚಿಕನ್ ಕರ್ರಿ ಮಾಡಲಿಕ್ಕೆ ನಾನಿಲ್ಲಿ 1 kg ನಾನು ಚಿಕನ್ನ ತೊಗೊಂಡಿದ್ದೀನಿ. ಈ ಚಿಕನ್ನ ನಾನು ನೀಟಾಗಿ 2-3 ಟೈಮ್ಸ್ ವಾಶ್ ಮಾಡಿ, ಹಾಗೆ ನೀರನ್ನು ಚೆನ್ನಾಗಿ ರಿಮೂವ್ ಮಾಡಿ ತೊಗೊಂಡಿದ್ದೀನಿ. ಈಗ ನಾನು ಇದಕ್ಕೆ ಒಂದು 1/4 ಸ್ಪೂನಷ್ಟು ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಅರಿಶಿನ ನಂತರದಲ್ಲಿ ನಾನು ಇದಕ್ಕೆ ಸ್ವಲ್ಪ ಉಪ್ಪನ್ನು ಸಹ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಒಂದು 1/2 ಸ್ಪೂನಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಉಪ್ಪನ್ನ ನೋಡಿ ಹಾಕ್ಕೊಳ್ಳಿ, ಯಾಕಂದರೆ ಮತ್ತೆ ನೀವು ಉಪ್ಪನ್ನ ಆ್ಯಡ್ ಮಾಡೋದ್ರಿಂದ
ನೋಡಿಬಿಟ್ಟು ನೀವು ಉಪ್ಪನ್ನ ಹಾಕ್ಕೊಂಡ್ರೆ ಒಳ್ಳೆಯದು. ಸೊ ಮತ್ತೆ ಎರಡನೇ ಟೈಮಲ್ಲಿ ಉಪ್ಪನ್ನ ಹಾಕೋಬೋದು ಅಂತೇಳಿ ನಾನು ನಿಮ್ಮೊಂದಿಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡಿದೆ ನೋಡಿ. ಹಾಗೆ ಫ್ರೆಂಡ್ಸ್, ನಂತರದಲ್ಲಿ ನಾನು ಅಡುಗೆ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಉಪ್ಪು, ಅರಿಶಿನ, ಎಣ್ಣೆನ ಹಾಕಿ ಒಂದು 5 ನಿಮಿಷಗಳ ಕಾಲ ಮ್ಯಾರಿನೇಟ್ ಮಾಡೋದ್ರಿಂದ ಚಿಕನ್ನಿಗೆ ಒಳ್ಳೆ ರುಚಿ ಬರುತ್ತೆ. ಅಂದರೆ ಉಪ್ಪು ಚೆನ್ನಾಗಿ ಅಪ್ಲೈ ಆಗುತ್ತೆ. ಸೊ ಇದು ಚೆನ್ನಾಗಿ ಒಂದು 5 ನಿಮಿಷಗಳ ಮ್ಯಾರಿನೇಟ್ ಆಗೋಷ್ಟರಲ್ಲಿ ನಾನು ಇದಕ್ಕೆ ಒಂದು ಪೇಸ್ಟ್ನ ನಾನು ಪ್ರಿಪೇರ್ ಮಾಡ್ಕೊಳ್ತೀನಿ. ಅದು ಹೇಗೆ ಪ್ರಿಪೇರ್ ಮಾಡೋದು ಅಂತಂದರೆ, ಒಂದು ಮಿಕ್ಸಿ ಜಾರ್ನ ತಗೊಂಡು ಈಗ ಇದಕ್ಕೆ ಮೊದಲಿಗೆ ನಾನಿಲ್ಲಿ ಈರುಳ್ಳಿನ ಹೆಚ್ಚಿ ತೊಗೊಂಡಿದ್ದೀನಿ. ಇಲ್ಲಿ ನಾನು 2 ದೊಡ್ಡ ಸೈಜಿನ ಈರುಳ್ಳಿನ ತೊಗೊಂಡಿದ್ದೀನಿ. 1 kg ಚಿಕನ್ನಿಗೆ 2 ದೊಡ್ಡ ಸೈಜಿನ ಈರುಳ್ಳಿನ ಈ ಥರ ಉದ್ದುದ್ದ ಹೆಚ್ಚಿ ತೊಗೊಂಡಿದ್ದೀನಿ. ಅದಾದ ನಂತರ ನಮಗೆ ಎಷ್ಟು ಖಾರ ಬೇಕೋ ಅಷ್ಟು ಖಾರಕ್ಕೆ ನಾನಿಲ್ಲಿ ಹಸಿಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಅರೌಂಡ್ ನಾನು 9 ರಿಂದ 10 ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಇದು ತುಂಬ ಸ್ಪೈಸಿಯಾಗಿರುತ್ತೆ. ಖಾರ ಕಮ್ಮಿ ಬೇಕು ಅನ್ನೋರು ನೀವು ಖಾರನ ಸ್ವಲ್ಪ ಹಸಿಮೆಣಸಿನ್ಕಾಯಿನ ಕಮ್ಮಿ ಮಾಡಿ ತೊಗೋಬೋದು. ಜೊತೆಗೆ ಫ್ರೆಂಡ್ಸ್, ನಾನಿಲ್ಲಿ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಒಂದು ದೊಡ್ಡ ಬೆಳ್ಳುಳ್ಳಿನ ಸಿಪ್ಪೆ ಬಿಡಿಸಿ ಈ ಥರ ತೆಗೆದು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ನಾನಿಲ್ಲಿ ಒಂದು 5 ಇಂಚಿನಷ್ಟು ಶುಂಠಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇವೆಲ್ಲ ಹಾಕಿದ ನಂತರದಲ್ಲಿ ಈಗ ನಾನು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನೀವು ಪುದೀನ ಇದ್ದಲ್ಲಿ ಪುದೀನನ ನೀವು ಆ್ಯಡ್ ಮಾಡ್ಕೋಬೋದು. ಬಟ್ ನಾನಿಲ್ಲಿ ಪುದೀನನ ಸ್ಕಿಪ್ ಮಾಡಿದ್ದೀನಿ. ಈಗ ನೀಟಾಗಿ ವಾಶ್ ಮಾಡಿ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಸ್ಮಾಲ್ ಅಮೌಂಟ್ ಆಫ್ ವಾಟ್ರನ್ನ ಆ್ಯಡ್ ಮಾಡಿ ನಾನು ಇದನ್ನು ನುಣ್ಣಗೆ ಪೇಸ್ಟ್ ಥರ ರುಬ್ಕೊಳ್ತೀನಿ. ನೋಡಿ, ನಾನು ಈ ಥರ ನುಣ್ಣಗೆ ಪೇಸ್ಟ್ ಥರ ರುಬ್ಕೊಂಡಿದ್ದೀನಿ. ಈಗ ರುಬ್ಬಿರುವಂತಹ ಈ ಪೇಸ್ಟ್ನ ನಾನಿಲ್ಲಿ ಚಿಕನ್ನಿಗೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಎಲ್ಲವನ್ನು ಹಾಕಿದ ನಂತರ ನಾನು ಇಲ್ಲಿ ಮೊಸರನ್ನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಕರ್ಡ್ನ ಅಂದರೆ ಇಲ್ಲಿ ನಾನು 1/4 ಲೀಟ್ರಷ್ಟು ಮೊಸರನ್ನ ತೊಗೊಂಡಿದ್ದೀನಿ. 1/4 ಲೀಟರ್ ಮೊಸರಿನಲ್ಲಿ ಅರ್ಧ ಭಾಗದಷ್ಟು ನಾನು ಮೊಸರನ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನೋಡ್ತಾ ಇದ್ದೀರಲ್ಲ, ಈ ಥರ ಅರ್ಧದಷ್ಟು ಮೊಸರನ್ನ ಹಾಕ್ಕೊಂಡಿದ್ದೀನಿ. ನೋಡಿ, ಇಷ್ಟು ಮೊಸರು ಉಳಿದಿದೆ. ಎಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕಿದ ನಂತರ ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಗ್ರೀನ್ ಕಲರಾಗಿ ಎಷ್ಟು ಲುಕ್ಕಾಗಿ ಕಾಣ್ತಾ ಇದೆ ಅಂತೇಳಿ. ಇದು ಚಿಕನ್ನಿಗೆ ಚೆನ್ನಾಗಿ ಅಪ್ಲೈ ಆಗಬೇಕು. ಇದನ್ನು ಚೆನ್ನಾಗಿ ಅಪ್ಲೈ ಮಾಡಿದ್ಮೇಲೆ ಇದನ್ನು ಮ್ಯಾರಿನೇಟ್ ಸಹ ನಾವು ಮಾಡಬೇಕಾಗುತ್ತೆ. ಸೊ ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಮೊಸರನ್ನ ನಾವು ಆ್ಯಡ್ ಮಾಡ್ತೀವಲ್ಲ, ಮೊಸರು ಒಳ್ಳೆ ರುಚಿ ಕೊಡುತ್ತೆ ಚಿಕನ್ನಿಗೆ. ಸೊ ಫ್ರೆಂಡ್ಸ್, ಈಗ ಇದನ್ನು ನಾನು 30 ನಿಮಿಷಗಳ ಕಾಲ ಮ್ಯಾರಿನೇಟ್ ಮಾಡೋಕ್ಕೆ ಬಿಡ್ತೀನಿ. ಹಾಗೆ ಫ್ರೆಂಡ್ಸ್, ನಾನು ಮ್ಯಾರಿನೇಟ್ ಮಾಡಲಿಕ್ಕೆ ಬಿಟ್ಟಿದ್ದೆನಲ್ಲ ಚಿಕನ್ನು, ಅದು 30 ನಿಮಿಷಗಳ ಕಾಲ ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ. ಈಗ ನಾನು ಒಲೆ ಮೇಲೆ ಒಂದು ಬಾಣಲೆಯನ್ನು ತೊಗೊಂಡಿದ್ದೀನಿ. ಅದಕ್ಕೆ ನಾನಿಲ್ಲಿ ಒಂದು 5 ರಿಂದ 6 ಸ್ಪೂನಷ್ಟು ಅಡುಗೆ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಅದಾದ ನಂತರದಲ್ಲಿ ನಾನು ಇದಕ್ಕೆ ಒಂದು ಉದ್ದುದ್ದ ಹೆಚ್ಚಿ ತಗೊಂಡಿರುವಂಥ ಹಸಿಮೆಣಸಿನ್ಕಾಯಿನಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಹಸಿಮೆಣಸಿನ್ಕಾಯಿನ ಹಾಕಿದ ನಂತರ ಇದನ್ನು ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ನಾವು ಕರಿನ ತಿನ್ನುವಾಗ ಮಧ್ಯ ಈ ಥರ ಮೆಣಸಿನ್ಕಾಯಿ ಸಿಗೋದ್ರಿಂದ ನಮಗೆ ಒಳ್ಳೆ ರುಚಿ ಬರುತ್ತೆ. ಈಗ ಇದು ಸ್ವಲ್ಪ ಫ್ರೈ ಆಗಿದೆ. ಈಗ ನಾನು ಇದಕ್ಕೆ ಧನಿಯಾ ಪೌಡರ್ ಒಂದು 3 ಸ್ಪೂನಷ್ಟು ಧನಿಯಾ ಪೌಡರ್, ಒಂದು 1/4 ಚಮಚದಷ್ಟು ಅರಿಶಿನ, ಹಾಗೆ ಒಂದು ಅರ್ಧ ಚಮಚದಷ್ಟು ಮೆಣಸಿನ ಕಾಳಿನ ಪುಡಿಯನ್ನು ಸಹ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇವಿಷ್ಟನ್ನು ಹಾಕಿದ ನಂತರ ಇವನ್ನು ಸಹ ಲೋ ಫ್ಲೇಮಲ್ಲೇ ನಾನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಪುಡಿನ ಹಾಕಿದ ನಂತರದಲ್ಲಿ ನಾವು ಏನಾದರೂ ಹೈ ಫ್ಲೇಮಲ್ಲಿ ಮಾಡಿದ್ರೆ ಸೀದೋಗ್ಬಿಡುತ್ತೆ. ಸೊ ಇದನ್ನು ಲೋ ಫ್ಲೇಮಲ್ಲೇ ನೋಡಿ ನಾವು ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಇದನ್ನು ಅರೌಂಡ್ 1-2 ನಿಮಿಷಗಳ ಕಾಲ ಮಾಡ್ಕೋಬೋದು. ಈಗ ಇದು ಚೆನ್ನಾಗಿ ಫ್ರೈ ಆಗಿದೆ ಅಲ್ವಾ. ಈಗ ನಾನು ಇದಕ್ಕೆ ಏನು ಮ್ಯಾರಿನೇಟ್ ಮಾಡಿದ್ವಲ್ಲ ಚಿಕನ್ನು, ಇದನ್ನು ನಾನಿಲ್ಲೇ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಫುಲ್ಲು ಗ್ರೀನ್ ಕಲರಾಗಿ ಹೈದ್ರಾಬಾದಿನ ಕರ್ರಿ ಟೇಸ್ಟಿಯಾಗಿ ಪ್ರಿಪೇರ್ ಆಗುತ್ತೆ ನೋಡಿ. ಇವಾಗ ಫುಲ್ಲು ಪೂರ್ತಿಯಾಗಿ ನಾನು ಆ್ಯಡ್ ಮಾಡ್ಕೊಳ್ತೀನಿ. ನೋಡಿ, ಎಲ್ಲವನ್ನು ಹಾಕ್ಕೊಂಡಿದ್ದೀನಿ. ಎಲ್ಲವನ್ನು ಹಾಕಿದ ನಂತರ ಇದನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇವಾಗ ಈ ಸ್ಟೇಜಲ್ಲಿ ನಾನು ಐ ಫ್ಲೇಮಲ್ಲಿ ಇಟ್ಟು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಪೌಡರ್ಗಳನ್ನ ಹಾಕುವಾಗ ಮಾತ್ರ ಲೋ ಫ್ಲೇಮಲ್ಲಿ ಇಡಬೇಕಾಗುತ್ತೆ. ಅದಾದ ನಂತರ ಈ ಥರ ಚಿಕನ್ ಹಾಕಿದ ನಂತರದಲ್ಲಿ ನೀವು ಐ ಫ್ಲೇಮಲ್ಲಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಈಗ ಎಲ್ಲವನ್ನು ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾನಿಲ್ಲಿ ಸ್ವಲ್ಪ ಕ್ವಾಂಟಿಟಿಯಷ್ಟು ವಾಟ್ರನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಏನು ಜಾರಿಗೆ ಪೇಸ್ಟು ಅಪ್ಲೈ ಆಗಿರುತ್ತಲ್ವ, ಸೊ ಅಂಟ್ಕೊಂಡಿರುತ್ತಲ್ವ, ಹಾಗಾಗಿ ಅದನ್ನೆಲ್ಲ ತಗೊಳ್ಳಿಕ್ಕೆ ನೀಟಾಗಿ ಸ್ವಲ್ಪ ವಾಟ್ರನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನೀವು ನೋಡ್ತಾ ಇರ್ಬೋದು ಚೆನ್ನಾಗಿ ಚಿಕನ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇದು ತುಂಬ ಟೇಸ್ಟಿಯಾಗಿರುತ್ತೆ. ಸೇಮು ಮನೆಯಲ್ಲೇ ನೀವು ಹೈದ್ರಾಬಾದ್ ಚಿಕನ್ ಕರ್ರಿನ ಮನೆಯಲ್ಲೇ ಮಾಡ್ಕೊಂಡು ತಿನ್ಕೋಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಈವನ್ ಮುದ್ದೆಗೆ, ದೋಸೆಗೆ, ಚಪಾತಿಗೆ, ಬಿಸಿ ಬಿಸಿ ರೈಸಿಗಂತೂ ತುಂಬಾ ಚೆನ್ನಾಗಿರುತ್ತೆ. ಮನೆಯಲ್ಲಿ ಒಮ್ಮೆ ನೀವೇನಾದರೂ ಈ ಥರದೊಂದು ಸ್ಮೂತಾದ ಚಿಕನ್ನು ಮನೆಗೆ ತಂದ್ರಿ ಅಂತ ಅಂದ್ಕೊಂಡ್ರೆ ನೀವು ಈ ಥರದೊಂದು ಕರ್ರಿ ಮಾಡ್ಕೊತೀನಿ, ತುಂಬ ಟೇಸ್ಟಿಯಾಗಿರುತ್ತೆ ಆಯಿತಾ. ಈಗ ನೋಡಿ ಫ್ರೆಂಡ್ಸ್, ಈಗ ಇದಕ್ಕೆ ನಾನು ಒಂದು 3 ಸ್ಪೂನಷ್ಟು ಗರಂ ಮಸಾಲ ಪೌಡರ್ನ ಆ್ಯಡ್ ಮಾಡ್ಕೊಳ್ತೀನಿ. ಈ ಸ್ಟೇಜಲ್ಲಿ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಈಗ ಇದನ್ನು ಆ್ಯಡ್ ಮಾಡಿದ ನಂತರದಲ್ಲಿ ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್, ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ ನಂತರದಲ್ಲಿ ನೀವು ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ನೋಡಿ ನೀವು ಆ್ಯಡ್ ಮಾಡ್ಕೊಳ್ಳಿ. ಜೊತೆಗೆ ಇಲ್ಲಿ ಸ್ವಲ್ಪ ವಾಟ್ರನ್ನು ಸಹ ನೀವು ಆ್ಯಡ್ ಮಾಡಬೇಕಾಗುತ್ತೆ. ಯಾಕಂದರೆ ಚಿಕನ್ನು ಬೇಯಲಿಕ್ಕೆ ಸ್ವಲ್ಪ ನೀರು ಬೇಕಾಗಿರುತ್ತೆ. ಅದು ಬೇಯ್ತಾ ಗ್ರೇವಿ ಆಗುತ್ತಲ್ವ, ಸೊ ಹಾಗಾಗಿ ನೋಡಿ ಈಗ ನಾನು ಉಪ್ಪನ್ನು ಸಹ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಸ್ಟೇಜ್ಗಳಲ್ಲಿ ಉಪ್ಪನ್ನ ಆ್ಯಡ್ ಮಾಡೋದ್ರಿಂದ ನೀವು ನೋಡಿಬಿಟ್ಟು ಉಪ್ಪನ್ನ ಹಾಕೋಬೇಕಾಗುತ್ತೆ ಸ್ಟಾರ್ಟಿಂಗ್ ಸ್ಟೇಜಲ್ಲಿ. ನೋಡಿ ಈಗ ನಾನು ಸ್ವಲ್ಪ ಅಮೌಂಟ್ ಆಫ್ ವಾಟ್ರನ್ನು ಸಹ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈ ಸ್ಟೇಜಲ್ಲಿ ನೀವು ವಾಟ್ರನ್ನ ನೋಡಿ ಆ್ಯಡ್ ಮಾಡ್ಕೊಳ್ರಿ. ಯಾಕೆಂದರೆ ಒಂದು ಫುಲ್ ಲೋಟ ತೊಗೊತಿದ್ದೀರ ಅಂದರೆ ಅದರಲ್ಲಿ ಒಂದು 1/4 ಭಾಗದಷ್ಟು ವಾಟ್ರನ್ನ ನೀವು ಆ್ಯಡ್ ಮಾಡಬೇಕಾಗುತ್ತೆ. ಸೊ ನಿಮಗೆ ಮಾಡ್ತಾ ಪ್ರೊಸೆಸರಲ್ಲಿ ನಿಮಗೆ ತಿಳಿತಾ ಬರುತ್ತೆ. ಅಷ್ಟು ಅಮೌಂಟ್ ಆಫ್ ವಾಟ್ರನ್ನ ಆ್ಯಡ್ ಮಾಡ್ಕೊಳ್ಳಿ. ತೀರಾ ನೀವು ಜಾಸ್ತಿ ನೀರನ್ನ ಆ್ಯಡ್ ಮಾಡ್ಕೋಬೇಡಿ, ಯಾಕೆಂದರೆ ಸಾಂಬಾರು ರೀತಿಯಲ್ಲಿ ಆಗಿಬಿಡುತ್ತೆ. ಸೊ ಸ್ವಲ್ಪ ವಾಟ್ರನ್ನ ಆ್ಯಡ್ ಮಾಡಿ. ಆ್ಯಡ್ ಮಾಡಿದ ನಂತರದಲ್ಲಿ ಈಗ ನಾನು ಮುಚ್ಚಳನ ಬಿಚ್ಚಿ ಇದನ್ನು ನಾನು ಅರೌಂಡ್ ಒಂದು 25ರಿಂದ 30 ನಿಮಿಷಗಳ ಕಾಲ ಬೇಯಿಸ್ಕೋಬೇಕಾಗುತ್ತೆ. ಸೊ ನೀವು ಇದನ್ನು ಬೇಯಿಸ್ಕೊಳ್ಳುವಾಗ ಮಧ್ಯದಲ್ಲಿ ನೀವು ಮುಚ್ಚಳನ ತೆಗೆದು ನೋಡಿ ನೀವು ಬೇಯಿಸ್ಕೋಬೇಕಾಗುತ್ತೆ. ಬಟ್ ನಿಮಗೆ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಏನು ಅನಿಸುತ್ತೆ, ಅದು ಬೇಯುವಾಗ ತುಂಬ ನೀರಾಯಿತು, ಇದು ಸಾಂಬಾರು ಥರ ಆಯಿತು ಅನ್ನೋದು ಚಿಂತೆನೇ ಬೇಡ ನಿಮಗೆ. ಏಕೆಂದರೆ ಅದು ಬೇಯ್ತಾ ಗ್ರೇವಿ ಅಂದರೆ ಏನು ನಾವು ಮಾಡ್ತೀವಲ್ಲ ಕರ್ರಿ, ಅದು ಗಟ್ಟಿಯಾಗ್ತಾ ಬರುತ್ತೆ. ಸೊ ಹಾಗಾಗಿ ನಾವು ಇಲ್ಲಿ ಏನು ಚಿಕನ್ ಬೇಯಲಿಕ್ಕೆ ಅಷ್ಟೇ ಸ್ವಲ್ಪ ಅಮೌಂಟ್ ಆಫ್ ವಾಟ್ರನ್ನ ನಾವು ಆ್ಯಡ್ ಮಾಡಿರೋದು. ಸೊ ಅದು ಬೇಯ್ತಾ ಅದು ಕರ್ರಿ ಗಟ್ಟಿಯಾಗ್ತಾ ಬರುತ್ತೆ. ಫ್ರೆಂಡ್ಸ್, ಅರೌಂಡ್ ನಾನು 30 ಮಿನಿಟ್ಸ್ ಇದನ್ನು ಬೇಯಿಸ್ಕೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ವಾಟ್ರಲ್ಲಿ ನಿಮಗೆ ಅಲ್ಲಿ ಎಡ್ಜಲ್ಲಿ ನೀವು ನೋಡ್ತಾ ಇರ್ಬೋದು. ಅದು ಬೇಯ್ತಾ ಚಿಕನ್ನು ಸಹ ಪರ್ಫೆಕ್ಟಾಗಿ ಬೆಂದ್ಕೊಳ್ಳುತ್ತೆ. ಬಾಯಲ್ಲಿ ಇಟ್ಟರೆ ಕರಗುತ್ತೆ ಚಿಕನ್, ಅಷ್ಟು ಚೆನ್ನಾಗಿ ಟೇಸ್ಟಿಯಾಗಿ ಬೆಂದ್ಕೊಳ್ಳುತ್ತೆ. ಸೊ ಈಗ ನೀವು ನೋಡ್ತಾ ಇರ್ಬೋದು ಫೈನಲಿ ಹೈದ್ರಾಬಾದ್ ಚಿಕನ್ ಕರ್ರಿ ಎಷ್ಟು ಚೆನ್ನಾಗಿ ಪ್ರಿಪೇರ್ ಆಗಿದೆ ಅಂಥೇಳಿ. ಫ್ರೆಂಡ್ಸ್, ಒಮ್ಮೆ ನೀವು ಮನೇಲಿ ಈ ಥರದೊಂದು ಹೈದ್ರಾಬಾದ್ ಚಿಕನ್ ಕರ್ರಿನ ಪ್ರಿಪೇರ್ ಮಾಡಿ, ಹಾಗೆ ರುಚಿಯಾಗಿರುತ್ತೆ ಅಂಥೇಳಿ. ಮಿಸ್ ಮಾಡಿದೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ. ಹಾಗೆ ಫ್ರೆಂಡ್ಸ್, ಇದು ಚಪಾತಿ, ದೋಸೆ, ಪೂರಿ, ರೊಟ್ಟಿಗೆ ಅಂತೂ, ಮುದ್ದೆಗೆ, ರೈಸ್ಗಂತೂ ತುಂಬಾ ಚೆನ್ನಾಗಿರುತ್ತೆ. ಒಮ್ಮೆ ಈ ಥರ ಟ್ರೈ ಮಾಡಿ. ದೋಸೆ ನೋಡಿದ್ರಲ್ವಾ ಹೈದ್ರಾಬಾದ್ ಚಿಕನ್ ಕರ್ರಿ ಹೇಗೆ ಮಾಡೋದು ಅಂತೇಳಿ. ಒಮ್ಮೆ ನೀವು ಮನೇಲಿ ಟ್ರೈ ಮಾಡಿ. ಹಾಗೆ ಫ್ರೆಂಡ್ಸ್, ಮತ್ತೊಮ್ಮೆ ನಿಮ್ಮಲ್ಲಿ ರಿಕ್ವೆಸ್ಟ್, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಈಗ ನೋಡಿ ನನ್ನ ಮಗ ಆಟ ಆಡ್ತಾ ಇದ್ದಾನೆ. ನಮ್ಮಮ್ಮ ಇಲ್ಲಿ ಸ್ವಲ್ಪ ಮಣ್ಣನ್ನು ಕೆತ್ತಿದ್ದಾರೆ, ಅದರಲ್ಲಿ ಆಟ ಆಡ್ತಾ ಇದ್ದಾನೆ. ಮತ್ತು ಇಲ್ಲಿಗೆ ಬಂದ ನೋಡಿ ಎಷ್ಟು ತರಲೆ ಇದ್ದಾನೆ ಅಂತೇಳಿ. ಗುಂಡು ಆ ಹೇಳು ಮಗನೆ, ನೀನು ಆಗಲೇ ಆ ಹೇಳಿಲ್ಲ ನೀಟಾಗಿ. ಆ ಹೇಳು ಇಲ್ಲಿ ಬಂಗಾರ, ಆ ಹೇಳು ಮಗನೇ. ಶೇ ಆಯಲ್ಲ ಹೆಂಗೆ ಮಾಡ್ತೀಯ ನೋಡಿ, ಹಾಗೆ ಫ್ರೆಂಡ್ಸ್, ಇಲ್ಲಿ ಅಮ್ಮನ ಮನೆಯಲ್ಲಿ ವೆದರು ತುಂಬ ಅಂದರೆ ಬೇರೆ ಕಡೆ ಮಳೆ ಆಗ್ತಿದೆ ಅನಿಸುತ್ತೆ. ಸೊ ಹಾಗಾಗಿ ಇವತ್ತು ಮೋಡ ಆಗಿದೆ. ನಮ್ಮಮ್ಮ ಇಲ್ಲಿ ನೋಡಿ ಗಿಡ ಏನಾಗ್ತಿದ್ಯಮ್ಮ, ಕನಕಾಂಬ್ರ ಗಿಡ ಹಾಕ್ತಾ ಇದ್ದಾರೆ ನಮ್ಮಮ್ಮ. ಕನಕಾಂಬ್ರ ಗಿಡ ಹಾಕ್ತಾ ಇದ್ದಾರೆ ನಮ್ಮಮ್ಮ. ಇನ್ನೂ ರುಚಿ ನೋಡಿಲ್ಲ ಹೇಗಿದೆ ಹೈದ್ರಾಬಾದ್ ಕರ್ರಿ ಅಂತೇಳಿ. ಸೊ ನೋಡೋಣ ನಮ್ಮಮ್ಮ ಟೇಸ್ಟ್ ಮಾಡಿ ಏನು ಹೇಳ್ತಾರೆ ಅಂತ. ಎಲ್ಲಿ ನನ್ನ ಮಗ, ಎಲ್ಲಿ ನನ್ನ ಮಗ ಎಲ್ಲೋದ ಬಂಗಾರ? ಇಲ್ಲಿ
ನೋಡಿ ನಿಮ್ಮೊಂದಿಗೆ ಅವನದೇ ಒಂದು ರೋಟಿನ ಒಂದಿನ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತೀನಿ. ನೋಡಿ ಹೇಗೆ ಆಟ ಆಡ್ತಾವನೆ ಅಂತೇಳಿ, ಎಲ್ಲೆಲ್ಲಿ ಓಡೋಗ್ತಾವನೆ. ಗುಡ್ಡ ಇಲ್ಲ ನೋಡ, ಇಲ್ಲಿ ಒಂದು ಸಲ ಟರ್ನ್ ಆಗು ಮಗನೆ. ಹೆಂಗೆ ಟರ್ನ್ ಆಗ್ತೀನಿ ನೋಡೋಣ. ಬಂಗಾರ ಟರ್ನ್ ಆಗು ಮಗನೆ. ಬಂಗಾರು ನೋಡಿ ಮಣ್ಣಲ್ಲಿ ಅಗೇನ್ ಮತ್ತೆ ಮಣ್ಣಲ್ಲಿ ಆಟ ಆಡೋಕೆ ಹೋಗ್ತಾವನೆ. ನನ್ನ ಮಗನಿಗೆ ಸ್ಲಿಪ್ಪರು, ಆಮೇಲೆ ಸ್ಲಿಪ್ಪರು, ಇನ್ನು ಪರ್ಕೆ, ಮಣ್ಣು ಇವನ್ನೆಲ್ಲ ಚೆನ್ನಾಗಿ ಆಟ ಆಡ್ತಾನೆ. ಮಾರ್ನಿಂಗ್ ಏನು ಮಾಡಿದ್ದಾನಂದರೆ ನಾನು ವಾಲೆಲ್ಲ ತಗೊಂಡೋಗಿ ಮಣ್ಣಲ್ಲಿ ಊತಾಕ್ಬಿಟ್ಟವನೆ ಬೆಳಿಗ್ಗೆನೆ. ಆಮೇಲೆ ನನಗೆ ಕರ್ಕೊಂಡೋಗಿ ತೋರಿಸ್ತಾವನೆ, ಊತಾಕಿದ್ದೀನಿ ನೋಡಿಲಿ ಅಂತೇಳಿ. ನಾವು ನನಗೆ ಶಾಕ್ ಕೊಡ್ತಾವನೆ ಅಂತೇಳಿ. ಬಾ ಮಗ್ನಲ್ಲಿ ಹೋಗ್ಬೇಡ ಶಿಶಿ, ಗಲೀಜು ಶಿಶಿ ಬಿಸಾಕು. ಸ್ವಲ್ಪ ನನ್ನ ಮಗ ಮಾಡಿದ್ರು ಏನಾದರೂ ಬಾಯಿಗೆ ಹಾಕ್ಕೊಂಡ್ಬಿಡ್ತಾನಪ್ಪ. ಮಕ್ಕಳ ಹತ್ರ ಎಷ್ಟು ಹುಷಾರಾಗಿದ್ರೂ ಸಾಕಾಗಲ್ಲ. ಎಂಥ ಮಗನೇ ಅದು. ಬಿಸಾಕು ಬಿಸಾಕು ಬಿಸಾಕೋ ಬಿಸಾಕೋ ಬಿಸಾಕೋ. ತಿರ್ಗೋ ಇಲ್ಲಿ. ಅಮ್ಮ ನೋಡಮ್ಮ, ಸ್ಲಿಪ್ಪರ್ ಹಾಕಳ್ದೆ ಎಲ್ಲೇ ಓಡಾಡ್ತಾವನೆ ಅಂತ. ಬಾ ಮುದ್ದು, ಚಪ್ಪಲಿ ಹಾಕ್ತೀನಿ ಬಾ. ಬಾ ಬಂಗಾರು, ಚಪ್ಪಲಿ ಹಾಕ್ತೀನಿ ಬಾ. ಬಾ ಮುದ್ದಣ್ಣ, ಬಾ ಮುದ್ದಣಿ, ತಿರುಗು ಮುದ್ದಣಿ. ಹಾಗೆ ನಮ್ಮಮ್ಮ ಸ್ವಲ್ಪ ಗಿಡಗಳೆಲ್ಲ ನೆಟ್ಟಿದ್ದಾರೆ. ಒಂದು ವಿಳ್ಯದೆಲೆ ಗಿಡನೂ ಹಾಕ್ಬಿಟ್ಟಿದ್ದಾರೆ ನಮ್ಮಮ್ಮ. ಚಂದ ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ, ಚೆನ್ನಾಗಿ ಬರ್ತಾಯಿದೆ. ನಾನು ಈ ಸಲ ಊರಿಗೆ ಹೋಗುವಾಗ ಗಿಡ ತೊಗೊಂಡು ಹೋಗೋಣ ಅಂತ ಫ್ರೆಂಡ್ಸ್. ಸೊ ಹಾಗಾಗಿ ಈ ಸಲ ಊರಿಗೆ ಹೋಗುವಾಗ ಅಮ್ಮಂಗೆ ಹೇಳಿದ್ದೀನಿ, ಕರ್ಬೇವಿನ ಗಿಡ ತಗೊಂಬಂದು ಕೊಡಮ್ಮ, ಮಿಸ್ ಮಾಡಬೇಡ, ಊರಿಗೆ ಹೋಗುವಾಗ ಮರ್ತೋಗ್ಬಿಡ್ತೀನಿ ಅಂತ ಹೇಳಿದ್ದೀನಿ. ಸೊ ಆಯಿತು ಅಂತ ಹೇಳಿದ್ದಾರೆ ಅಮ್ಮ. ತೊಗೊಂಡೋಗ್ತೀನಿ ಒಂದು ಗಿಡ, ಸಾಕು ನನಗೆ ಕರ್ಬೇವಿನ ಗಿಡ ಅಷ್ಟೇ ಬೇಕಾಗಿರೋದು. ಹಾಗಾಗಿ ಅದೊಂದೇ ಗಿಡನ ತಗೊಂಡು ಹೋಗ್ತೀನಿ. ಬೇರೆಯವು ತೊಗೊಂಡು ಹೋಗ್ಬಾರ್ದಿತ್ತು, ಬಟ್ ಪಾಟ್ ಇಲ್ಲ ನಮ್ಮ ಮನೇಲಿ. ಪಾಟ್ ತಂದ್ಕೋಬೇಕು. ನಾನು ಬೆಂಗಳೂರಲ್ಲಿ ಯಾವಾಗಲೂ ನನಗೆ ಆಫ್ಟರ್ ಮ್ಯಾರೇಜು ನಾನು ಮನೆ ಮುಂದೆ ಇಷ್ಟಪಡ್ತಿದ್ದಿದ್ದು ತುಳಸಿ ಗಿಡ. ಸೊ ತುಳಸಿ ಗಿಡ ಹಾಕ್ದಾಗೆಲ್ಲ ಒಣಗೋಗೋದು, ತುಳಸಿ ಗಿಡ ಒಣಗಬಾರ್ದು ಮನೆ ಮುಂದೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಒಣಗಿ ಹೋಗ್ತಿತ್ತಾ. ಅದರಲ್ಲೂ ನಾವು ಜಾಸ್ತಿ ಅಲ್ಲಿ ಇರಲೇ ಇಲ್ಲ ಬೆಂಗಳೂರಲ್ಲಿ. ನನ್ನ ಮಗನಿಗೆ ಅಲ್ಲಿದ್ದರೆ ಸ್ವಲ್ಪ ಹುಷಾರಿಲ್ದಂಗೆ ಆಗೋದು ಅಂತೇಳಿ ಮತ್ತೆ ಇಲ್ಲಿಗೆ ಬರೋದು. ಅವ್ನು ಚಿಕ್ಕದಿಂದ ಇಲ್ಲೇ ಬೆಳ್ಕೊಂಡ್ಬಿಟ್ಟಿದ್ದಾನೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಒಣಗೋಗ್ತಿತ್ತು. ಹಾಗಾಗಿ ಮಾಕದೇ ಬಿಟ್ಬಿಟ್ಟಿದ್ದೀನಿ ನಾನು. ನೋಡೋಣ ಈ ಸಲ ಹೋದಾಗ ಗಿಡ ಹಾಕೋಣ ಅಂತೇಳಿ. ಹಾಗೆ ಫ್ರೆಂಡ್ಸ್, ನಾವು ಮನೆಯೂ ಸಹ ಚೇಂಜ್ ಮಾಡಿದ್ದೀವಿ, ಹೊಸ ಮನೆ. ನಿಮ್ಮೊಂದಿಗೆ ಅದನ್ನು ಸಹ ಶೇರ್ ಮಾಡ್ಕೊಳ್ತೀನಿ. ಯಾಕೆ ಬಂಗಾರ, ಯಾಕೆ ಮುದ್ದು? ನನ್ನ ಮಗನಿಗೆ ಆಟ ಆಡೋಕೆ ಬಿಡ್ಬೇಕಂತೆ. ಸೊ ನೋಡಿ ಹೇಗೆ ಆಟ ಮಾಡ್ತಾವನೆ ನೋಡಿ. ಮತ್ತೆ ಅಲ್ಲಿಗೆ ಹೋಗಿದ್ದಾನೆ. ಅಮ್ಮ ಕೋಲ್ ತಗೊಂಬರಮ್ಮ, ಅವನಿಗೆ ಆಯ್ತು ಹಬ್ಬ. ಅಮ್ಮ ಅವನಿಗೆ ಎದುರಿಸ್ಕೋಬೇಕಮ್ಮ, ಇಲ್ಲಾಂದ್ರೆ ಅವ್ನು ಹಿಡಿಯೋಕ್ಕಾಗಲ್ಲ ನಮ್ಮ ಕೈಯಲ್ಲಿ. ಅಳ್ತಾನೆ. ಬಾ ಅಂಬುದು, ಬಾ ಬಂಗೋರಿ, ಇರಲಿ ಬಾ ಅಂಬುದು. ಹೇಗೆ ಬಾ ಅಮ್ಮ, ಬಿಡಮ್ಮ ತಗ ಹೋಗ್ಲಿ, ಬಿಡಮ್ಮ. ಬಾ ಬಂಗೋರು ಬಾ. ಆಯ್ತು ಹೋಗ್ಬೇಡ ಅಲ್ಲಿ ಗಲೀಜು. ಆಯ್ತು ಹೋಗು ಬಂಗಾರ. ನೋಡಿ ಹೇಗೆ ಮಾಡ್ತಾನೆ ಅಂತ. ಹಾಗೆ ಫ್ರೆಂಡ್ಸ್, ಇನ್ನು ಹೈದ್ರಾಬಾದ್ ಚಿಕನ್ ಕರಿ ನಾನು ಇನ್ನೂ ರೆಸಿಪಿನ ಟೇಸ್ಟ್ ಮಾಡಿಲ್ಲ. ಬಟ್ ನಾನು ತುಂಬ ಟೈಮ್ಸು ನಾನು ಅದನ್ನು ಮಾಡ್ತಾಯಿರ್ತೀನಿ ಮನೆಯಲ್ಲೆಲ್ಲ. ಸೊ ಎಲ್ರಿಗೂ ಇಷ್ಟನೇ ಅದು ರೆಸಿಪಿ. ಹಾಗಾಗಿ ನೀವು ಒಮ್ಮೆ ಟ್ರೈ ಮಾಡಿ. ಇಷ್ಟೇ ಫ್ರೆಂಡ್ಸ್, ನಾನು ಜಾಸ್ತಿ ಏನು ಕೆಲಸ ಇರಲ್ಲ. ಆಮೇಲೆ ಈವ್ನಿಂಗು ಸ್ವಲ್ಪ ಹೊತ್ತು ಇವಾಗ ರೆಸ್ಟ್ ಮಾಡ್ತೀನಿ. ನನ್ನ ಮಗನ ಮಲಗಿಸ್ಬೇಕು, ಅವನಿಗೆ ನಿದ್ದೆ ಟೈಮ್ ಇವಾಗ. ರೆಸ್ಟ್ ಮಾಡ್ತೀನಿ, ಅವನ್ನ ಸ್ವಲ್ಪ ಹೊತ್ತು ಮಲಗಿಸ್ಬಿಟ್ಟು ಅದಾದಮೇಲೆ ಈವ್ನಿಂಗು ಸ್ವಲ್ಪ ಪಾತ್ರೆ ಗೀತ್ರೆ ಅಮ್ಮಂಗೆ ವಾಶ್ ಮಾಡಿಕೊಡ್ತೀನಿ. ಅಷ್ಟಾದರೂ ನನ್ನ ಕಡೆಯಿಂದ ಹೆಲ್ಪ್ ಆಗಲಿ ಅಂತ. ಅದಾದಮೇಲೆ ಇಲ್ಲಾಂದರೆ ತಿಂದು ದಪ್ಪಾಗ್ಬಿಟ್ರೆ ಕಷ್ಟ ಅಂಥೇಳಿ. ಸೊ ಹಾಗಾಗಿ ಪಾತ್ರೆನ ವಾಶ್ ಮಾಡಿ ಆಮೇಲೆ ಏನಿಲ್ಲ, ಆ್ಯಸ್ ಇಟ್ ಈಸ್ ಅಮ್ಮನೇ ಅಡುಗೆ ಮಾಡ್ಕೊಳ್ತಾರೆ. ಇನ್ನೇನು ಮಾಡಿರೋವಂಥ ಚಿಕನ್ ಕರಿ ಇದೆಯಲ್ಲ, ಸೊ ಅದರಲ್ಲೇ ಏನಾದರೂ ರೈಸ್ ಮುದ್ದೆ ಮಾಡ್ಕೊತಾರೆ ಅಮ್ಮ. ಇದಾಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ಡೈಲಿ ಲಾಗ್ ಅಂತಲೇ ಹೇಳ್ಬೋದು. ಲಾಗ್ನು ಸಹ ನಾನು ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ ನನ್ನ ಮಗ ತುಂಬ ಹಠ ಮಾಡ್ತವನೆ. ಬಂಗಾರ ಆಯ್ ಹೇಳು, ಹೋಗ್ಲಿ ಇವಾಗ ಲಾಸ್ಟಿಗೆ ಬಾಯ್ ಹೇಳು ಮಗನೇ, ಬಾಯ್ ಹೇಳು. ಹಾಗೆ ಫ್ರೆಂಡ್ಸ್, ನನಗೆ ನಿದ್ದೆ ಬಂದುಬಿಟ್ಟಿದೆ. ಹಾಗೆ ಲೈಕು ಶೇರು, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಸಿಗೋಣ ಫ್ರೆಂಡ್ಸ್ ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ನೊಂದಿಗೆ, ರೆಸಿಪಿಯೊಂದಿಗೆ.
ಅಲ್ಲಿವರೆಗೂ ನಿಮ್ಗೆಲ್ಲರಿಗೂ ಬಾಯ್, ಟೇಕ್ ಕೇರ್, ಲವ್ ಯು ಆಲ್. ಮತ್ತೊಂದು ಏನಪ್ಪ ಅಂತಂದ್ರೆ ನೋಡಿ, ವಾಲೆ ಇಲ್ಲಲ್ಲ ನನ್ನ ಕಿವಿಲಿ. ನೀವು ಅಬ್ಸರ್ವ್ ಮಾಡ್ತಾ ಇರ್ತೀರ, ಈ ವಾಲೆ ಇಲ್ಲದಕ್ಕೆ ಕಾರಣ ನನ್ನ ಮಗನೇ. ಅವ್ನ ಕಿವಿಲಿ ವಾಲೆ ಇದ್ದರೆ ಕಿತ್ತ ಹಾಕ್ತಾ ಇರ್ತಾನೆ. ಸೊ ಹಾಗಾಗಿ ಎತ್ತಿಟ್ಬಿಟ್ಟಿದ್ದೀನಿ. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್.